ನಾಪತ್ತೆಯಾದ ಮೀನುಗಾರರ ಪತ್ತೆ ಕಾರ್ಯ ಇನ್ನೂ ಆಗಿಲ್ಲ. ಹೀಗಾಗಿ ಕಾಣೆಯಾದ ಮೀನುಗಾರರನ್ನೇ ನಂಬಿದ್ದ ಕುಟುಂಬಗಳು ಸಂಕಷ್ಟದಲ್ಲಿವೆ. ಈ ಕಾರಣದಿಂದಾಗಿ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಅವರ ಕುಟುಂಬ ನಿರ್ವಹಣೆಗೆ ತಾತ್ಕಾಲಿಕವಾಗಿ 1 ಲಕ್ಷ ರೂಪಾಯಿ ಮೊತ್ತದ ಚೆಕ್ಕನ್ನ ಭಟ್ಗಳ ತಹಶೀಲ್ದಾರ್ ಅವರು ವಿತರಿಸಿದರು. ಕಳೆದ ಡಿಸೆಂಬರ್ 15ರಂದು ಮಲ್ಪೆಯ ಸುವರ್ಣ ತ್ರಿಭುಜ ಬೋಟ್ನಲ್ಲಿ ನಾಪತ್ತೆಯಾಗಿದ್ದ ಪ್ರಕರಣದಲ್ಲಿ ಕಣ್ಮರೆಯಾದ ತಾಲೂಕಿನ ಇಬ್ಬರು ಮೀನುಗಾರರ ಮನೆಗೆ ತಹಶೀಲ್ದಾರ್ ವಿಎನ್ ಬಾಡ್ಕರ್ ಭೇಟಿ ನೀಡಿ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಮೀನುಗಾರರ ಕುಟುಂಬದ ನಿರ್ವಹಣೆಗೆ ತಾತ್ಕಾಲಿಕವಾಗಿ ತಲಾ 1 ಲಕ್ಷ ರೂಪಾಯಿ ಮೊತ್ತದ ಚೆಕ್ಕನ್ನು ವಿತರಿಸಿದರು. ಮೀನುಗಾರಿಕೆಯನ್ನೇ ಅವಲಂಬಿತವಾಗಿರುವ ಜಿಲ್ಲೆಯ ಮೀನುಗಾರರ ಕುಟುಂಬಕ್ಕೆ ನಿರ್ವಹಣೆಗಾಗಿ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಒಟ್ಟು 5 ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಲಾಗಿದ್ದು, ಈ ಪೈಕಿ ತಾಲೂಕಿನ ಇಬ್ಬರು ಮೀನುಗಾರರ ಕುಟುಂಬಕ್ಕೆ ತಲಾ 1 ಲಕ್ಷ ರೂಪಾಯಿ ಚೆಕ್ ವಿತರಿಸಲಾಯಿತು. ಇಲ್ಲಿನ ಅಳವೆಕೋಡಿಯ ಹರೀಶ್ ಶನಿಯಾರ್ ಮೊಗೇರ್ ಮತ್ತು ಬೆಳ್ಳಿಯ ರಮೇಶ್ ಶನಿಯಾರ್ ಮೊಗೇರ್ ಕಣ್ಮರೆಯಾದ ಮೀನುಗಾರರಾಗಿದ್ದು, ಅಳವೆಕೋಡಿಯ ಹರೀಶ್ ಮೊಗೇರ್ರ ತಾಯಿ ಪರವಾಗಿ ತಂದೆ ಶನಿಯಾರ್ ಮೊಗೇರ್ ಅವರಿಗೆ ಹಾಗೂ ಬೆಳ್ಳಿಯ ರಮೇಶ್ ಮೊಗೇರ್ ತಾಯಿ ಧನವಂತಿ ಮೊಗೇರ್ ಅವರಿಗೆ ತಹಶೀಲ್ದಾರ್ ವಿಎನ್ ಬಾಡ್ಕರ್ ಚೆಕ್ ವಿತರಿಸಿದರು. ಈ ಸಂದರ್ಭದಲ್ಲಿ ಉಪ ತಹಶೀಲ್ದಾರ್ ಹಾಗೂ ಕಂದಾಯ ನಿರೀಕ್ಷಕ ಗಣಪತಿ ಮೇತ್ರಿ, ಮಾವಿನಕುರ್ವೆ ಪಂಚಾಯತ್ ಸದಸ್ಯ ದಾಸಾ ನಾಯ್ಕ್, ಮೀನುಗಾರರ ಮುಖಂಡ ಶ್ರೀನಿವಾಸ್ ಕಾರ್ವಿ ಮುಂತಾದವರು ಇದ್ದರು. ವಿಸ್ಮಯ ನ್ಯೂಸ್, ಎಸ್ ಉದಯ್ ನಾಯ್ಕ್, ಭಟ್ಕಳ.